ಮತ್ತೆ ಪ್ರಚಂಡ ಬಹುಮತದತ್ತ ದಾಖಲು ಇಡುವಂತೆ ಕಾಣಿಸ್ಕೊಳ್ತಾ ಇದೆ. ಈಗ ಮತ್ತಷ್ಟು ಕುಸಿತವನ್ನ ಬಿಜೆಪಿ ಕಳ್ಕೊಳ್ತಾ ಇದೆ. ನಂಬರ್ಸ್ಗಳ ಸಂಖ್ಯೆ ನೋಡಿ, 20ಕ್ಕೆ ಹೋಗಿ ರೀಚ್ ಆಗಿದ್ದು 13ಕ್ಕೆ ಬಂದು ತಲುಪಿದೆ ಬಿಜೆಪಿ. ಈಗ ಅವರೇನೋ ಲೆಕ್ಕ ಹಾಕೊಂಡ್ಬಿಟ್ಟಿದ್ರು, ಬರುತ್ತೆ ನೋಡಿ ಫಲಿತಾಂಶ ಬದಲಾವಣೆ ಆಗುತ್ತೆ ಅಂತ. ಯಾವ ಫಲಿತಾಂಶದಲ್ಲೂ ಬದಲಾವಣೆ ಏನು ಕಾಣಿಸ್ಕೊಳ್ತಾ ಇಲ್ಲ, ಅದಕ್ಕಿಂತಲೂ ಕುಸಿಯೋದೇ ಜಾಸ್ತಿ ಆಗಿದೆ. ಆದರೆ ಅವರು ಕಳೆದ ಬಾರಿ 3 ತಗೊಂಡಿದ್ರು, ಈ ಬಾರಿ ಎಷ್ಟಕ್ಕೆ ನಿಂತ್ಕೊಳ್ತಾರೆ ಅಂತ. ಸದ್ಯಕ್ಕೆ 13 ಇದ್ದಾರೆ, 10 ಜಾಸ್ತಿ ಇದೆ ಕಳೆದ ಬಾರಿಗಿಂತಲೂ ಕೂಡ. ಈ ಬಾರಿ ಎಲ್ಲಿಗೋಗ್ತಾರೆ? ಏರಿದ್ದು ಇಳಿತ ಇದೆ. ಸೊ ಈಗ ದೇಶದಲ್ಲೂ ಹಂಗೆ ಏರಿದ್ದು ಇಳಿತು, ಈಗ ಮತ್ತೆ ಇಲ್ಲೂ ಕೂಡ ನಂಬರ್ಸ್ಗಳು ಏರಿತ್ತು ಇಳಿದಿದೆ. ಮತ್ತಷ್ಟು ಕುಸಿತವನ್ನು ಬಿಜೆಪಿ ಕಾಣ್ಕೊಳ್ತಾ ಇದೆ. 13ಕ್ಕೆ ಬಂದು ತಲುಪಿದೆ, 20, 24, 25ರವರೆಗೂ ಹೋಗಿದ್ದು 13ಕ್ಕೆ ನಿಂತ್ಕೊಂಡಿದೆ. 57 ಆಮ್ ಆದ್ಮಿ, 60ಕ್ಕೆ ರೀಚ್ ಆಗುತ್ತೋ. ಕಳೆದ ಬಾರಿ ಅಂತ ಅವ್ರ ಪರ್ಫಾರ್ಮೆನ್ಸ್ ಹೈಯೆಸ್ಟ್ ಇದ್ದಿದ್ದು 67, ಅದಕ್ಕಿಂತಲೂ ಬರೀ 10 ಮಾತ್ರ ಕಡಿಮೆ ಇದ್ದಾರೆ. ನಂಬರ್ ಇನ್ನೂ ಇನ್ಕ್ರೀಸ್ ಆಗಬಹುದು ಅಂತಿದ್ದಾರೆ, ಗೊತ್ತಿಲ್ಲ. ಎಸ್ ಬಸವರಾಜ್ ಆಗ್ಲೇನು ಹೇಳ್ತಾ ಇದ್ರಿ? ಸೊ ಇವಾಗ ಅನಿಲ್ ಅವರು ಆವಾಗಲೇ ಹೇಳ್ತಾ ಇದ್ದಂಗೆ, ಭಾರತೀಯ ಜನತಾ ಪಕ್ಷ ಒಂದು ಶ್ರಮ ಪಟ್ಟು ಬೆಳೆಸಿರುವಂತ ಪಕ್ಷ ಅದು, ಒಂದು 40 ವರ್ಷದಿಂದ. ಆದ್ರೆ ಈಗ ಇತ್ತಲಾಗೆ ಅವರು ಈ ವೈಷಮ್ಯದ ರಾಜಕಾರಣ ಏನು ಶುರು ಮಾಡ್ಕೊಂಡಿದ್ದಾರೆ, ಮತ್ತು ಜನಪರವಾದಂತ ಯಾವುದೇ ಕೆಲಸಗಳು ಸ್ಥಳೀಯ ಮಟ್ಟದಲ್ಲಿ ಆಗ್ತಾ ಇಲ್ಲ. ನೀವು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಭ್ರಮೇನ ಕಟ್ಬೋದು, ಲೋಕಲ್ಲಲ್ಲಿ ಜನರಿಗೆ ತಮ್ಮ ಮಾಡ್ತಿರುವಂಥ ಕೆಲಸಗಳು ಮುಟ್ಲಿಲ್ಲ ಅಂದಾಗ ಅದನ್ನು ನ್ಯಾಚುರಲಿ ತಿರಸ್ಕರಿಸ್ತಾರೆ. ಅದು ಇವತ್ತು ಅವರು ಜಾರ್ಖಂಡದಲ್ಲೂ ಅನುಭವಿಸ್ತಾ ಇದ್ದಾರೆ, ದೆಲ್ಲಿಯಲ್ಲೂ ಅನುಭವಿಸ್ತಾ ಇದ್ದಾರೆ. ಆ್ಯಂಡ್ ದೆಲ್ಲಿಯಲ್ಲಿ ನೀವು ಎಲೆಕ್ಷನ್ ನರೇಟಿವ್ ನೋಡಿದರೆ ತುಂಬ ವಿಚಿತ್ರವಾಗಿತ್ತು. ಒಂದು ಪಕ್ಷ ಬರೀ ತಾವು ಮಾಡಿರುವಂಥ ಕೆಲಸಗಳು, ತಾವು ಕೊಟ್ಟಿರುವಂಥ ಸ್ಕೀಮ್ಗಳು ಜನರಿಗೆ ಯಾವ ರೀತಿ ಮುಟ್ಟಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದರೆ, ಇನ್ನೊಂದು ಪಕ್ಷ ಬರೀ ಕೋಮು ಗಲಭೆ ಆಗಲಿ ಅಥವಾ ಶಹೀನ್ ಬಾಗ್ ಆಗಲಿ, ಹಿಂದೂ ಮುಸ್ಲಿಂ ಆಗಲಿ, CAA ಆಗಲಿ, ಇದೊಂದೇ ವಿಚಾರವಾಗಿ ಇಟ್ಕೊಂಡು ನಾನು ಚುನಾವಣೆಗೆ ಹೋಗ್ತೀನಿ ಅಂತ ಅಂದರೆ ಆಬ್ವಿಯಸ್ಲಿ ದ ರಿಸಲ್ಟ್ ವಿಲ್ ಬಿ ದಿಸ್. ಆ್ಯಂಡ್ ಇವತ್ತು ಈ ರಿಸಲ್ಟಿಂದ ನಾವು ಆಮ್ ಆದ್ಮಿ ಪಕ್ಷದಲ್ಲಿ ನಾವು ಎಲ್ಲರೂ ಹೇಳ್ತಾ ಇದ್ವಿ, 60ರ ಮೇಲೆ ಏನಾದ್ರು ರಿಸಲ್ಟ್ ಬಂದರೆ ಭಾರತದ ರಾಜಕಾರಣ ಬದಲಾಗುತ್ತೆ ಅಂತ. ಅಂಡ್ ಅದು ಇವತ್ತು ಆಲ್ರೆಡಿ ಸರ್, ಅದು ಇವತ್ತು ಆಲ್ರೆಡಿ ಕಾಣಿಸ್ತಾ ಇದೆ. 67 ಬಂದಾಗ ರಾಜಕೀಯ ಬದಲಾವಣೆ ಚೇಂಜ್ ಆಗ್ತದೆ ಅಂತ ಹೇಳಿದ್ರೆ ಏನಿಲ್ಲ, ಮಸ್ತು ಕುಸಿದದ್ದು ನೀವು ಸ್ಟೇಟ್ ಅಲ್ಲಿ. ಅದು ಯಾಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ನೀವು ಕರ್ನಾಟಕದಲ್ಲಿ ಎರಡು ದಿವಸದ ಹಿಂದೆ ಕರ್ನಾಟಕದಲ್ಲಿ ಒಂದು ಸ್ಕೀಮ್ ಅನೌನ್ಸ್ ಮಾಡಿದ್ರು ಯಡಿಯೂರಪ್ಪನವರು, ಅದನ್ನ ಇನ್ನು ಬೆಳೆಸ್ತೀವಿ ಅಂತ. ಅದೇನು ಅಂದರೆ ಡೋರ್ ಸ್ಟೆಪ್ ಡೆಲಿವರಿ ಆಫ್ ಗೌರ್ಮೆಂಟ್ ಸರ್ವಿಸಸ್. ಇದನ್ನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ. ಅದರಿಂದ ನಿಮಗೆ ಮನೆಯಲ್ಲಿ ಕೂತ್ಕೊಂಡೇ ನಿಮಗೆ ಕೆಲಸಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಆಂಧ್ರ ಪ್ರದೇಶದಲ್ಲಿ ಈ ಸ್ಕೀಮ್ನ ಆಲ್ರೆಡಿ ರೋಲ್ ಔಟ್ ಮಾಡಿದ್ದಾರೆ. ಇವತ್ತು ಶಿಕ್ಷಣ ಅನ್ನೋದು ಒಂದು ಮುಂಚೂಣಿಯಾಗಿ ಕಾಣಿಸ್ತಾ ಇದೆ, ರೈತರ ಸಮಸ್ಯೆಯಾಗಿ ಮುಂಚೂಣಿಯಾಗಿ ಕಾಣಿಸ್ತಾ ಇದೆ. ಮತ್ತು ಈ ಸಮಸ್ಯೆಗಳು ಬಗೆಹರಿಸಬೇಕು ಮತ್ತು ಜನರಿಗೆ ತಲುಪಬೇಕು, ಇದು ಪ್ರಾಮುಖ್ಯತೆ ಪಡೆಯುತ್ತೆ. ಯಾಕಂದರೆ ಬಿಜೆಪಿಯವರು ಕಲಿತಾರೆ ಇವತ್ತು, ಯಾಕಪ್ಪ ನನ್ಗೆ 14 ಬಂತು, ಇಷ್ಟೆಲ್ಲ ಮಾತಾಡಿದ್ವಿ ನಾವು. ಫೈನ್ ಸರ್, ಹಾಗಾದ್ರೆ ಲೋಕಸಭೆ ಚುನಾವಣೆಯಲ್ಲಿ ದೆಹಲಿನಲ್ಲಿ ಯಾಕೆ ಜನ ನಿಮ್ಮನ್ನು ತಿರಸ್ಕರಿಸಿದ್ರು? ಇಷ್ಟೆಲ್ಲ ಮಾಡಿದಿರಲ್ಲಪ್ಪ, ನೀವೇ ಪಟ್ಟಿ ಕೊಡ್ತಾ ಇದ್ದೀರಾ, ನೀವೇ ಹೇಳ್ತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ. 1 ವರ್ಷ ಆಗಿಲ್ಲ ಇನ್ನು ಎಲೆಕ್ಷನ್ ನಡೆದು ಲೋಕಸಭೆ ಚುನಾವಣೆ, ಅಲ್ಲಿ ನಿಮ್ಮನ್ನು ಜನ ತಿರಸ್ಕಾರ ಮಾಡಿ? ಲೋಕಸಭೆಗೆ ನಾವು ಆ ಒಂದು ಫಾರ್ಮಿಡೇಬಲ್ ನಂಬರ್ ಇದ್ರೆ ನಮ್ದು ಒಂದು ಸರ್ಕಾರ ಆಗುತ್ತೆ, ನಾವು ಮಾಡುವಂತ ಕೆಲಸಗಳು ಅಲ್ಲಿ ಸಾಧ್ಯ ಇದೆ ಅನ್ನುವಂತ ಒಂದು ನಾವು ಸಿಚುವೇಶನ್ ಬಂದಾಗ ಡೆಫಿನೆಟ್ಲಿ ನಮ್ಗೆ ಆರಿಸ್ತಾರೆ. ಅಲ್ಲಿ ನಾವು ಕಂಟೆಸ್ಟ್ ಒಂದು ಮುಖ್ಯವಾಗಿ ಕಂಟೆಸ್ಟ್ ಮಾಡ್ತಾ ಇರೋದು 7 ಸೀಟ್ ಇತ್ತು ಈ ಸರ್ತಿಯ ಲೋಕಸಭೆ ಚುನಾವಣೆಯಲ್ಲಿ. ಆ್ಯಂಡ್ ಪೋಲರೈಸೇಷನ್ ಇಷ್ಟೊಂದಾಗಿತ್ತು ಅಂದರೆ ಇದರ ಕಾಂಗ್ರೆಸ್ ಇರಬೇಕು ಇಲ್ಲ BJP ಇರಬೇಕು ಅಂತ, ಒಬ್ಬರನ್ನ ಸೋಲ್ಸಕ್ಕೆ ಇನ್ನೊಬ್ರು ಓಟ್ ಆಗ್ತಾ ಇದ್ರೆ ಹೊರತು ಕೆಲಸದ ವಿಚಾರವಾಗಿ ಅಲ್ಲಿ ವಿಚಾರ ನಡೀತಾ ಇರಲಿಲ್ಲ. 54% ಹಿಂದೆ ನಿಂತವರು 18.5% ಹಾಕಿದ್ದಾರೆ ಲೋಕಸಭೆ ಎಲೆಕ್ಷನ್ಗೆ. ಅಂಡ್ ದಟ್ ಇಸ್ ದ ಗೇನ್ ಸರ್. 5 ವರ್ಷದಲ್ಲಿ ಒಂದು ಬೇರೆ ಸರ್, 5 ವರ್ಷದಲ್ಲಿ ನೀವು ಎಷ್ಟೇ ನೋಡಿ ಅರವಿಂದ್ 5 ವರ್ಷದಲ್ಲಿ ಬಸವರಾಜ್ರೇ ಸಿಂಪಲ್ ಸರ್, ದೇಶದ ವಿಚಾರದಲ್ಲಿ ಜನ ನೋಡೋ ರೀತಿನೇ ಬೇರೆ, ರಾಜ್ಯದ ವಿಚಾರದಲ್ಲಿ ಜನ ನೋಡೋ ರೀತಿನೇ ಬೇರೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸಗಳು ತುಂಬಾ ಡಿಫ್ರೆನ್ಸ್. ನಮ್ಮ ರಾಜ್ಯದಲ್ಲಿ ನೋಡಿದೀವಿ, ಒಂದು ಅಪ್ಡೇಟ್ ಇದೆ, ಮನೀಷ್ ಸಿಸೋಡಿಯಾಗೆ ಮತ್ತೆ ಮುನ್ನಡೆ, 75 ಮತಗಳಿಂದ ಮುನ್ನಡೆ ಸಾಧಿಸಿದ್ದಾರೆ DCM ಮನೀಷ್ ಸಿಸೋಡಿಯಾ. 1,500 ಮತಗಳ ಹಿನ್ನಡೆಯಲ್ಲಿದ್ದರು ಕಳೆದ ಸುತ್ತಿನಲ್ಲಿ, ಈಗ 1 ಸುತ್ತು ಕಂಪ್ಲೀಟ್ ಆಗಿದೆ. ಆ 1,500 ಮತಗಳನ್ನು ದಾಟಿ ಈಗ ಮತ್ತೆ ಪ್ಲಸ್ 75 ಮತಗಳ ಮುನ್ನಡೆಯನ್ನು ಪಡ್ಕೊಂಡಿದ್ದಾರೆ. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಫ್ ಡೆಲ್ಲಿ ಗವರ್ನಮೆಂಟ್ ಅರವಿಂದ್ ಕೇಜ್ರಿವಾಲ್ ಅವರ ಅತ್ಯಂತ ಆಪ್ತರು ಮನೀಷ್ ಸಿಸೋಡಿಯಾ. ಅವ್ರದ್ದು ಬೆಳಗ್ಗೆಯಿಂದಲೂ ಕೂಡ ಹೀಗೆ ಆಗ್ತಾ ಇದೆ, ಏರುಪೇರುಗಳಾಗ್ತಾ ಇದೆ. ಒಂದು ವೇಳೆ ಮನೀಷ್ ಸಿಸೋಡಿಯಾ ಅವರು ಗೆದ್ದರೂ ಕೂಡ ಭಾರಿ ಅಂತರದಿಂದ ಏನು ಗೆಲ್ಲೋದಿಲ್ಲ, ಬಟ್ ಲೈಟ್ ಮಾರ್ಜಿನ್, ಸೋತರೂ ಅಷ್ಟೇ ಗೆದ್ದರೂ ಅಷ್ಟೇ ಅನ್ನೋ ರೀತಿಯಲ್ಲಿ ಲೆಕ್ಕಾಚಾರಗಳಿದೆ. ಎಸ್ ಸರ್, ಪ್ಲೀಸ್ ಕಂಟಿನ್ಯೂ. ಸೊ ಇವತ್ತು
ಬಂದಿರುವಂಥ ಸನ್ನಿವೇಶ ಹೇಗಿದೆ ಅಂದರೆ, ಎಲ್ಲ ಸರ್ಕಾರಗಳು ಇವತ್ತು ಎಚ್ಚೆತ್ಕೊಂಡು ನಾವು ಜನರಿಗೆ ಕೆಲಸ ಮಾಡಬೇಕಪ್ಪ, ಇಲ್ಲ ಅಂದರೆ ನಮ್ಮದು ಪರಿಸ್ಥಿತಿ ಭಾರತೀಯ ಜನತಾ ಪಕ್ಷದ ಯಾವ ತರ ದಿಲ್ಲಿಯಲ್ಲ ಆತೋ ಅದು ಆಗುತ್ತೆ ಅನ್ನುವಂತ ಒಂದು ಹಂಗಿಲ್ಲ ಬಸವರಾಜ ಹೇಳಿ, ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಹೇಳಿ, ಸ್ಥಳೀಯವಾಗಿ ಪ್ರಾದೇಶಿಕ ಪಕ್ಷ ಜನರ ಜೊತೆಗೆ ಸಮಸ್ಯೆಗಳನ್ನ ಬಗೆಹರಿಸೋಕೆ ನಿಂತ್ಕೊಂಡ್ರೆ ನೀವು ಯಾವ ರಾಷ್ಟ್ರೀಯ ಪಕ್ಷಗಳು ನಮ್ಮ ಮುಂದೆ ನಿಲ್ಲಲ್ಲ ಅಂತ ಹೇಳಿ ಅವರಿಗೆ ಪಾಠ ಕಲೀಲಿ ಅವರು ಹೇಳಿ ಅಂದ್ರೆ ಅವ್ರಿಗೂ ಒಂದು ಇಂದಿನ ಮುಂದಿನ ಕಾಲದಲ್ಲಿ ಅವರು ಅಷ್ಟೇ ಹೊರತು ಅವರಿಂದ ಕಲಿಬೇಕಾಗಿಲ್ಲ. ಅವರು ಒಬ್ಬ ಅರವಿಂದ್ ಕೇಜ್ರಿವಾಲ್ನ ಮುಂದೆ ಇಟ್ಕೊಂಡು 400 ಲೋಕಸಭೆ ಕ್ಯಾಂಡಿಡೇಟ್ ಗಳನ್ನ ಹಾಕೊಂಡು ಸೋತು ಮನೆ ಸೇರಿದ್ರು. ಪ್ರಕಾಶ್ ಅವರೇ, ಪ್ರಕಾಶ್ ಅವರೇ, ಇದರಿಂದ ಇದರಿಂದ ಏನ್ ಕಲಿತಾ ಇದೆ ಕಾಂಗ್ರೆಸ್ ಪಾಠ? ಓಕೆ ಸರ್, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಒಂದೇ ಒಂದು ಅಪ್ಡೇಟ್. ದಕ್ಷಿಣ ದೆಹಲಿಯ ಎಲ್ಲ 7 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಅವರು ಮುನ್ನಡೆಯಲ್ಲಿದ್ದಾರೆ. ದಕ್ಷಿಣ ದೆಹಲಿಯಲ್ಲಿ 0 ಸುತ್ತಿದೆ ಬಿಜೆಪಿ. ದಕ್ಷಿಣ ದೆಹಲಿಯ ಎಲ್ಲ 7 ಕ್ಷೇತ್ರಗಳಲ್ಲಿ ಆಪ್ಗೆ ಮುನ್ನಡೆ ಇದೆ, ಬಿಜೆಪಿಯಲ್ಲಿ 0 ಸುತ್ತಿದೆ ದಕ್ಷಿಣ ದೆಹಲಿ. ಗಮನ ಇಟ್ಕೊಳ್ಳಿ, ಅಲ್ಲೇನೇನು ಘಟನೆಗಳು ನಡೆದಿತ್ತು ಅಂತಕ್ಕಂಥದ್ದನ್ನ ಒಂದ್ಸರ್ತಿ ರೀಕಾಲ್ ಮಾಡ್ಕೊಳ್ಳಿ. ಎಸ್ ಪ್ರಕಾಶ್. ಪ್ರಕಾಶ್ ಸರ್ ಪ್ಲೀಸ್. ಈ ಒಂದು ಚುನಾವಣೆಯಲ್ಲಿ ಬಹುಶಃ ನಾನು ಮೊದಲಿಂದನೂ ಅದೇ ಹೇಳ್ತೀನಿ, ಈಗ ಹೇಳ್ತೀನಿ, ಆಮ್ ಆದ್ಮಿ ಪಾರ್ಟಿಯವ್ರು ಕೆಲಸ ಮಾಡಿದ್ದಾರೆ, ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಸರ್, ಅವ್ರು ಗುಡ್, ಇವರು ಬ್ಯಾಡ್, ನಿಮ್ಮದು ಪರ್ಫಾರ್ಮೆನ್ಸ್ ನಮ್ಮದು, ನೀವು ಏನು ನಮಗೆ ಪಾಠ ಹೇಳಿ ಸರ್? ನಮಗೆ ಏನು, ನಾವು 15 ನಾವು ಇಲ್ಲಿ ಡೆಲ್ಲಿಗೆ ಕೆಲಸ ಮಾಡಿದ್ವಿ, ಡೆಲ್ಲಿ ಬೆಳವಣಿಗೆಯಲ್ಲಿ ನಮ್ದೇನು ಪಾತ್ರ ಇತ್ತು, ಡೆಲ್ಲಿಗಳಿಗೆ ನಾವು ಏನೆಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ, ಅದನ್ನು ಜನ ಸ್ವಲ್ಪ ಮರ್ತಂಗಾಗಿದ್ದಾರೆ. ನೀವು ನಾನು ಹೇಳದ ಮೇಲೆ ಏನೋ ಹೇಳಿ. ಮತ್ತೆ ಇನ್ನೊಂದು ಏನು ಅಂದರೆ, ನಮ್ಮ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪ ಹಿಂದಿನ ಸರ್ಕಾರಗಳಿದ್ದಾಗ ಮಾಡಿದ್ರು, ಮುಂದೆ ಫಸ್ಟ್ ಟೈಮ್ ಬಿ ಜೆ ಪಿಯವರು ಬಂದಾಗಲೂ ನಮ್ಮ ಮೇಲೆ ಮಾಡಿದರು. ಆದರೆ ಅವು ಯಾವುದಕ್ಕೂ ಇವತ್ತು ಎಲ್ಲಿನೂ ನಾವೇ ಅದಕ್ಕೆ ಆಪಾದನೆ, ನಮಗೆ ಒಳಗಾಗಿ ನಮ್ಗೆ ಶಿಕ್ಷೆ ಆಗಿರೋದಂತ ಎಲ್ಲೂ ಇಲ್ಲ. ಇವೆಲ್ಲ ಸುಳ್ಳು ಆಪಾದನೆ, ಇದು ಯಾವುದರಲ್ಲಿ ಹುರುಳಿಲ್ಲ. ಇದನ್ನು ನಾವು ಜನರ ಮುಂದೆ ಇಡಬೇಕಾಗತ್ತೆ. ಇದನ್ನು ಜನರು ಇವತ್ತಿಲ್ಲ ನಾಳೆ ಅವ್ರ ಗಮನಕ್ಕೆ ತಂದೇ ಬಂದೇ ಬರುತ್ತೆ. ಯಾಕಂದರೆ ಈ ದೇಶವನ್ನು ಕಟ್ಟಿ ಈ ದೇಶ ಇಷ್ಟು ಬಲಿಷ್ಠ ಮಾಡೋಕ್ಕೆ ಸಾಕಷ್ಟು ಕಾಂಗ್ರೆಸ್ಸು ಪ್ರಯತ್ನವೂ ಮಾಡಿದೆ, ಮತ್ತು ಸಾಕಷ್ಟು ಕೊಡುಗೆಗಳು ಕೊಟ್ಟಿದೆ, ಸಾಕಷ್ಟು ನಾವು ತ್ಯಾಗನೂ ಮಾಡಿದ್ದೀವಿ. ಇವತ್ತು ಪರಿಣಾಮ ನಮಗೆ ಚೆನ್ನಾಗಿ ಬಂದಿಲ್ಲ, ಹೌದು, ಅದನ್ನು ನಾವು ಒಪ್ಕೊಂಡಿದ್ದೀವಿ. ಇನ್ನು ಮುಂದೆನೂ ನಾವು ಚೆನ್ನಾಗಿ ಜನರ ಪರವಾಗಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ನಮಗೆ ಅವಕಾಶ ಸಿಗುವಂತ ನಾವು ಪ್ರಯತ್ನ ಮಾಡ್ಕೊಳ್ತೀವಿ. ಜನರ ಗಮನದಲ್ಲಿ ಇಡಬೇಕು ಅಂತ ನೀವು ಹೇಳಿದ್ರಿ. ಹೌದು, ಈ ಬಾರಿಯ ದೆಹಲಿಯ ಚುನಾವಣೆಯಲ್ಲಿ ಸ್ಥಳೀಯವಾಗಿರುವಂತಹ ವಿಚಾರಗಳನ್ನ ಕಾಂಗ್ರೆಸ್ ಎತ್ತಲೇ ಇಲ್ಲ, ಎತ್ತಿದ್ದು ನೇರವಾಗಿ ಬಿಜೆಪಿ ಮೇಲೆ ಟೀಕೆ, ಅವರು ನಿಮ್ಮ ಮೇಲೆ ಟೀಕೆ. ಇದನ್ನ ಹೊರತುಪಡಿಸಿದ್ರೆ ಇನ್ನೇನು ಇಲ್ಲ. ಆಮ್ ಆದ್ಮಿ ಪಕ್ಷ ಸ್ಥಳೀಯವಾಗಿರುವಂತಹ ಸಮಸ್ಯೆಗಳನ್ನ ಮಾತು ಎತ್ಕೊಳ್ತು. ನೀವು ಹೇಳ್ತಾ ಇದ್ದೀರಾ ಹಿಂದೆ 15 ನಾವು ಮಾಡ್ಕೊಂಡಿದ್ ಬಂದಿದ್ದು ಅಂತ ಹೇಳಿ, ಮುಂದೆ ಏನ್ ಮಾಡ್ತೀರಾ ಅನ್ನೋ ವಿಚಾರವನ್ನೇ ಇಟ್ಟಿಲ್ಲ ನೀವು. ಯಾರು ನಮ್ಮ ಪ್ರಣಾಳಿಕೆ, ನಮ್ಮ ಪ್ರಣಾಳಿಕೆ ಒಂದು ನಿಮಿಷ, ನಮ್ಮ ಇರಿ ಸರ್, ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಏನೇನು ಮಾಡ್ತೀವಿ ದಿಲ್ಲಿಗೆ ಅಂತ ಈಗಾಗಲೇ ನಾವು ತಿಳಿಸಿದೀವಿ. ಆದರೂ ಜನ ಏನಂತ ಹೇಳಿದ್ರೆ, ಆಮ್ ಆದ್ಮಿ ಪಾರ್ಟಿಯವರು ಕೆಲಸ ಮಾಡಿದ್ದಾರೆ ಈ ಸತಿ, ನಾವು ಸ್ಥಳೀಯವಾಗಿ ಹೋದಾಗ ನೋಡಿದೀವಿ. ಶೀಲಾ ದೀಕ್ಷಿತ್ ನಾವೆಷ್ಟು ವಿರೋಧ ಮಾಡಿದ್ವಿ ಅಷ್ಟು ಅರವಿಂದ್ ಕೇಜ್ರಿವಾಲ್ ಸರ್. ಇನ್ನೊಂದು ಹೇಳ್ತೀನಿ ನೋಡಿ, ರಾಜಕೀಯ ಎಲ್ಲವನ್ನು ಇಲ್ಲ, ಬಿಜೆಪಿಗೆ ಜಲಸ್ ಯಾಕೆ ಅಂತಂದ್ರೆ, ಬಿಜೆಪಿಗೆ ಯಾಕೆ ನೋ ಅಂತಂದ್ರೆ, ಕಾಂಗ್ರೆಸ್ ಸ್ಪರ್ಧೆ ಮಾಡ್ಬಿಟ್ಟಿದ್ರೆ ಅಟ್ಲೀಸ್ಟ್ ವೋಟ್ ಗಳನ್ನು ಹೊಡಿಬಹುದಾಗಿತ್ತಲ್ಲ, ನನಗೊಂಚೂರು ಲಾಭ ಆಗಬಹುದಾಗಿತ್ತು. ಒಂದು ರಿಸಲ್ಟ್ ಬಂದಿದೆ ನೋಡೋಣ. ಅಮಾನತುಲ್ಲಾ ಖಾನ್ ಗೆ ಜಯವಾಗಿದೆ ಓಕ್ಲಾದಲ್ಲಿ, ಆಪ್ಗೆ ಗೆಲುವು ಬಹುತೇಕ ಖಚಿತ ಅಂತಕ್ಕಂತ ಮಾಹಿತಿ ಡಿಕ್ಲೇರ್ ಆಗಿದೆ. ಅಮಾನತುಲ್ಲಾ ಖಾನ್ ಗೆ 50,000 ಮತಗಳ ಅಂತರದಿಂದ ಮುನ್ನಡೆ. ಮತ್ತೊಂದು
ಇವತ್ತಿನ ವಿಶ್ಲೇಷಣೆ ಏನು ಅಂತ ಹೇಳಿದ್ರೆ, ಬಿಜೆಪಿ ಪಕ್ಷ ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕು, ಯಾವ ತರಹದ ವಾತಾವರಣ ದೇಶದಲ್ಲಿ ಸೃಷ್ಟಿ ಮಾಡಿದ್ದಾರೆ, ಅದಕ್ಕೆ ಜನ ಸ್ಪಂದಿಸ್ತಾ ಇದ್ದಾರಾ, ಯಾವ ತರಹದ ಆರ್ಥಿಕ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಸಮಯ ಮೀರ್ತಾ ಇದ್ದ ಹಾಗೆ 11:30 ಸಮಯದಲ್ಲಿ ಈಗ ನಂಬರ್ಸ್ ಎಲ್ಲ ಇನ್ನು ಮುಂದಕ್ಕೆ ಸ್ಟಾಗ್ನೆಂಟ್ ಆಗೋದಕ್ಕೆ ಶುರುವಾಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡ್ತಾ ಇರಬಹುದು, 11 ಗಂಟೆಯಿಂದ ನಂತರ ತುಂಬಾ ಏರಿಳಿತಗಳಾಗ್ತಾ ಇಲ್ಲ, ಒಂದೆರಡು ಕ್ಷೇತ್ರ ಸೀಟ್ಗಳಷ್ಟೇ ವೇರಂಟೇರ್ ಆಗ್ತಾ ಇದೆ. ಸೊ ಈಗ ಆಮ್ ಆದ್ಮಿ ಅವರು 56, ಬಿಜೆಪಿ 14 ಸ್ಥಾನ, ಇದು ಮುನ್ನಡೆ ಇರತಕ್ಕಂಥದ್ದು. ಕಾಂಗ್ರೆಸ್ ಅಕೌಂಟ್ ಅನ್ನು ಓಪನ್ ಮಾಡಲಿಲ್ಲ, ಯಾವಾಗಲೂ ಒಂದೆರಡು ಸರ್ತಿ ಮಾತ್ರ ಅವರು ಮುನ್ನಡೆಗೆ ಬಂದಿದ್ದನ್ನು ಬಿಟ್ಟರೆ ಆಮ್ ಆದ್ಮಿ ಅವರಿಗೆ ಭಾರಿ ಬಹುಮತ 56, ಬಿಜೆಪಿ ಅವರಿಗೆ 14 ಸ್ಥಾನಗಳು, ಆಲ್ಮೋಸ್ಟ್ ಒಂದೆರಡು ಹೆಚ್ಚು ಕಡಿಮೆ ಇದೇ ನಂಬರ್ನೇ ನಿಂತ್ಕೊಳ್ಳುತ್ತೆ ಫೈನಲ್ ಆಗಿ ಅಂತಕ್ಕಂಥದ್ದು. ಯಾಕೆ ಅಂತಲೂ ಕೂಡ ಹೇಳ್ಬಿಡ್ತೀನಿ. ಈಗಾಗಲೇ 8-9-10 ರೌಂಡ್ಗಳು ಮತ ಎಣಿಕೆ ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಕ್ತಾಯವಾಗಿರುತ್ತೆ. ಈಗಾಗಲೇ ಕೆಲವರೆಲ್ಲ 50,000, 40,000, 30,000 ಲೀಡ್ನಲ್ಲಿದ್ದರೂ ಕೂಡ ಉಳಿದಿರ್ತಕ್ಕಂಥ ರೌಂಡ್ಗಳಲ್ಲಿ ಆ 30,000 ಕವರ್ ಮಾಡಿ ಎಕ್ಸ್ಟ್ರಾ ಮುಂದಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ಸ್ವಲ್ಪ ಕಷ್ಟ ಆಗೋದೇ ಇಲ್ಲ ಅಂತ ಅಲ್ಲ, ಕಷ್ಟ ಸಾಧ್ಯ. ಹಾಗಾಗಿ ನಂಬರ್ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದು ನಿಂತ್ಕೋತಾ ಇದೆ. 56-14-0 ಇದು ಈ ಕ್ಷಣದ ನಂಬರ್. ಬಟ್ ಶಂಕರ್ ಶೆಟ್ಟರು ಹೇಳ್ತಾ ಇದ್ದಿದ್ದ ಪ್ರಕಾರ ಅವ್ರಿಗೆ ಯಾಕೋ ಇನ್ನೂ ಅದು ನಾಟ್ ಎಕ್ಸಾಕ್ಟ್ ಅಂತ ಅನ್ನಿಸ್ತಾ ಇಲ್ಲ, ಅವರು 60-10 ಅಂತಲೇ ಅವಾಗಿಂದ ವಾದ ಮಾಡ್ತಾ ಇದ್ದಾರೆ. ನೋಡೋಣ, 2-3 ಸೀಟ್ ಹೆಚ್ಚು ಕಡಿಮೆ ಆಗ್ಬೋದು, ಇಲ್ಲ ಅಂತ ಅಲ್ಲ. 56-14 ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ 3ನೇ ಬಾರಿಗೆ ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸುವಂತಹ ಯಾವುದೇ ಸನ್ನಿವೇಶಗಳು ಕೂಡ ಈಗ ಕಂಡು ಬರ್ತಾ ಇಲ್ಲ. ಸದ್ಯದ ಟ್ರೆಂಡ್ ಅನ್ನ ನೋಡ್ತಾ ಇದ್ರೆ ಅದನ್ನ ಬದಲು ಮಾಡಿ ಬಿಜೆಪಿ ಅವರು 50 ಬಂದು ಆಮ್ ಆದ್ಮಿ ಅವರು 20 ಬರ್ತಾರೆ ಅಂತ ಅನ್ಕೊಳ್ಳೋಂತಹ ಸಂದರ್ಭ ಕೂಡ ಅಲ್ಲ ಇದು. ಯಾಕೆಂದ್ರೆ 11:30 ಈಗಾಗಲೇ 8 ಗಂಟೆಯಿಂದ ಮತ ಎಣಿಕೆ ಪ್ರಕ್ರಿಯೆಗಳಾಗಿರ್ತಕ್ಕಂಥದ್ದು 3.5 ಗಂಟೆ ಮುಗಿದೋಗ್ಬಿಟ್ಟಿದೆ, ಸಾಕಷ್ಟು ರೌಂಡ್ಸ್ ಮುಗಿದೋಗಿದೆ. ಸೊ ಹಾಗಾಗಿ ಇನ್ ಮುಂದಕ್ಕೆ ಈ ನಂಬರ್ಸ್ ಒಂದೆರಡು ಹೆಚ್ಚು ಕಡಿಮೆನಲ್ಲಿ ಮಾತ್ರ ನಿಂತ್ಕೊಳ್ಬಹುದು ಅಂತಕ್ಕಂಥದ್ದು. ಅಲ್ಲಿಗೆ ಒಂದು ರೀತಿನಲ್ಲಿ ಕಳೆದ ಬಾರಿ 3-3 ಸ್ಥಾನವನ್ನು ಗೆದ್ದಿದ್ದ ಬಿಜೆಪಿ ಅವರು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡಿದ್ದಾರೆ ಶೇಕಡವಾರು ಮತಗಳಿಕೆಯಲ್ಲಿ ಮತ್ತು ಸ್ಥಾನದಲ್ಲಿ. ಅದೊಂದೇ ತೃಪ್ತಿನ ಅವರಿಗೆ, ಅಥವಾ ಅವರು ನಿರೀಕ್ಷಿಸಿದ್ದಷ್ಟು ಸಂಖ್ಯೆ ಬಂದಿಲ್ಲ ಅಂತ ಬೇಸರವಾಗಿದೆಯಾ? ಸಹಜವಾಗಿ ಬೇಸರವಾಗಿರುತ್ತೆ. ಶತಾಯಿಗತಾಯ ಅಮಿತ್ ಶಾ ಅವರು ಈ ಸರ್ತಿ ದೆಹಲಿ ಕಬ್ಜಾ ಮಾಡಿಕೊಳ್ಳೇಬೇಕು ಅಂತ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಇದೇ ಕ್ಷೇತ್ರದಲ್ಲಿ ಪ್ರಧಾನಿ ಮೋದಿ ರ್ಯಾಲಿ ನಡೆಸಿದ್ರು ದೆಹಲಿಯಲ್ಲಿ. ಏನಾಗಿದೆ ಆ ಕ್ಷೇತ್ರದಲ್ಲಿ? ಶಾದಾರದಲ್ಲಿ ಬಿಜೆಪಿಗೆ ಕೇವಲ 5 ಮತಗಳ ಮುನ್ನಡೆ ಸಿಕ್ಕಿದೆ. ಈ ಕ್ಷೇತ್ರದಲ್ಲಿ ಪ್ರಧಾನಿ ಮೋದಿ ಅವರ ರ್ಯಾಲಿ ನಡೆದಿತ್ತು, ಅವರು ಮಾಡಿದ್ದೇ 2 ರ್ಯಾಲಿ. ಸೊ ಅದರಲ್ಲಿ ಇದು ಕೂಡ ಒಂದು, ಶಾದಾರ ಕ್ಷೇತ್ರ, ಅಲ್ಲಿ ಬಿಜೆಪಿಗೆ ಕೇವಲ 5 ಮತಗಳ ಮುನ್ನಡೆಯಾಗಿದೆ. 5 ಮತಗಳು ಅಂತಂದರೆ ಅದೇನು ದೊಡ್ಡ ಮಾರ್ಜಿನ್ ಅಂತ ಅನ್ಕೊಳ್ಳೋಕ್ಕಾಗಲ್ಲ. ಮುಂದಿನ ರೌಂಡ್ ಮುಗಿಯೋ ಅಷ್ಟೊತ್ತಿಗೆ ಅದು ಇನ್ಕ್ರೀಸ್ ಕೂಡ ಆಗಬಹುದು, ಅಥವಾ ಅದನ್ನು ದಾಟ್ಕೊಂಡು ನೆಗೆಟಿವ್ ಕೂಡ ಆಗಬಹುದು. ಇದು ಈಗ ಸಿಗ್ತಾ ಇರತಕ್ಕಂಥ ಅಪ್ಡೇಟ್ಸ್. ಇದೇ ಕ್ಷೇತ್ರದಲ್ಲಿ ಪ್ರಧಾನಿ ಮೋದಿ ರ್ಯಾಲಿ ನಡೆಸಿದಂತಹ ಕ್ಷೇತ್ರ ದೆಹಲಿಯ ಶಾದಾರಾದಲ್ಲಿ. ಎಸ್ ಅನಿಲ್ ಅವರೇ, ಅದೇ ಪ್ರಶ್ನೆ ಎಲ್ರಿಗೂ ಕೂಡ ಮೂಡ್ತಕ್ಕಂಥದ್ದು, ಕಳೆದ ಬಾರಿಗಿಂತ ನಾವು ಜಾಸ್ತಿ ಸೀಟ್ಗಳು ತಗೊಂಡಿದ್ದೀವಿ ಅಂತ ಮೈ ಮರಿಗೋ ಹಾಗಿಲ್ಲ ಅಲ್ವಾ? ಯಾಕೆಂದರೆ ಬಹಳ ಎಫರ್ಟ್ ಹಾಕಿದ್ದು ಅಮಿತ್ ಶಾ ಅವರು ಈ ಸರ್ತಿ, ಮೋದಿ ಅವರಿಗಿಂತಲೂ ಎಫರ್ಟ್ ಹಾಕಿದ್ದು ಶತಾಯಗತಾಯ ಈ ಸರ್ತಿ ದೆಹಲಿಯನ್ನು ನಾವು ಗೆಲ್ಲಲೇಬೇಕಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ಇನ್ನೊಂದು ಪ್ರಶ್ನೆ ಸರ್, ಈಗ ಒಂದು 4 ತಿಂಗಳ ಹಿಂದೆ ಹಿಂಗಿರಲಿಲ್ಲ ಟ್ರೆಂಡ್, ದೆಹಲಿ ಎಲೆಕ್ಷನ್ ಬರ್ತಾ ಇದೆ ಏನು ಈ ಸರ್ತಿ ಬಿಜೆಪಿ ಅನ್ನೋದಂತ ಅಂದ್ಬಿಡ್ತಾ ಇದ್ರು ಸುಲಭವಾಗಿ, ಹಾಗಿತ್ತ ಪರಿಸ್ಥಿತಿ ಅಥವಾ ಬರೀ ಅದನ್ನು ಹೇಳ್ತಾ ಇದ್ರ ಜನ? ಇಲ್ಲ, ಒಟ್ಟು ಒಂದು ನಾನು ಆಗಲೇ ಹೇಳ್ದಂಗೆ ರಾಜಕೀಯ ಪಕ್ಷಕ್ಕೆ ಅದು ರಾಜ್ಯ ಚುನಾವಣೆ ಅಂತಲ್ಲ, ಯಾವುದೇ ಚುನಾವಣೆ ಅದರಲ್ಲೂ ನಾವು ಅತ್ಯಂತ ಗಂಭೀರವಾಗಿ ಚುನಾವಣೆಯನ್ನು ಎದುರಿಸುವಂಥ ಪಕ್ಷ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಹೀಗಾಗಿ ಎಕ್ಸ್ಪೆಕ್ಟೆಡ್, ಈಗವರೆಗಂತರೂ ಎಕ್ಸ್ಪೆಕ್ಟೆಡ್ ಏನು ಅನ್ಸೋದಿಲ್ಲ. ನಾವು ಏನು ಗೇನ್ ಮಾಡಿಕೊಂಡ್ರು, ನಾವು 2/3 ಮೆಜಾರಿಟಿ ಟಾರ್ಗೆಟ್ ಇಟ್ಕೊಂಡೇ ಕ್ಯಾಂಪೇನ್ ಮಾಡಿದ್ದಂತಹ ರೀತಿ, ಅದರಲ್ಲಿ ಎಲ್ಲ ನಾಯಕರು, ಅದರಲ್ಲಿ ವಿಶೇಷವಾಗಿ ಈ ಬಾರಿ ಏನಾಯಿತು, ಈ ಲೋಕಸಭಾ ಡಿಸ್ಕಷನ್ಸು ಸೇಮ್ ಟೈಮಲ್ಲಿ ನಡೆದಿರೋದ್ರಿಂದ ನಮ್ಮ ಎಲ್ಲ ಇಡೀ ದೇಶದ ಎಂ ಪಿಗಳು, ಮಿನಿಸ್ಟರ್ಸು ಎಲ್ಲರೂ ಭಾಗವಹಿಸಿ ಒಂದು ರೀತಿಯಿಂದ ಶಕ್ತಿಯನ್ನು ತುಂಬುವಂತ ಮಾಡಿದ್ರು. ಚೈನಾ ಭಾಗದಲ್ಲಿ, ಓಕ್ಲಾದಲ್ಲಿ ಆ ಭರ್ಜರಿ ಗೆಲುವು ಬಹುತೇಕ ಖಚಿತ, ಗೆಲುವೇನೆ ಅದು. ಬಟ್ ಮಾರ್ಜಿನ್ ಎಷ್ಟು ಅಂತ ಹೇಳಿ 65,000 ಮತಗಳ ಅಂತರದಲ್ಲಿ ಮುನ್ನಡೆ ಸಾಧಿಸ್ತಾ ಇದೆ. ನಮ್ಮ ನಮ್ಮ ಕಡೆಯಿಂದ ಶಾಯಿನಬಾಗಿ ವಿಕ್ಟರಿ ಆದಾಗ ಆಯ್ತು, ಚಳವಳಿಗೆ ವಿಕ್ಟರಿ ಆದಾಗ ಆಯ್ತು. ನಮ್ಮ ಕಡೆಯಿಂದ ಅದಕ್ಕೆ ಏನು ಆತ್ಮಾವಲೋಕನ ಮಾಡಬೇಕು ಅದನ್ನ ಮಾಡ್ತೀವಿ. ಅದು ಬಿಟ್ಟರೆ ಕೆಲವು ವಿಷಯಗಳಲ್ಲಿ ನಾನು ಆಗ್ಲೇ ಹೇಳಿದಂಗೆ, ಯಾವ ವಿಚಾರದಲ್ಲಿ ಆತ್ಮಾವಲೋಕನ
ಅಲ್ಲ ನಮ್ಮ ಕಡೆಯಿಂದ ಏನು ತಪ್ಪಾಯ್ತು ಅದನ್ನ ನಾವು ಮಾಡಬೇಕು. ನಮ್ಮ ಕಡೆಯಿಂದ ಕ್ಯಾಂಪೇನ್ ಇನ್ನೂ ಮುಂಚೆ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಬೇಕಾಗಿತ್ತ ಅಥವಾ ಚೀಫ್ ಮಿನಿಸ್ಟರ್ ವಿಷಯದಲ್ಲಿ ಆಗಬಹುದಾಗಿತ್ತ ಅದನ್ನ ಏನನ್ನ ಮಾಡಬೇಕು ಪಾರ್ಟಿಯ ಇಂಟರ್ನಲ್ ವಿಷಯಗಳಲ್ಲಿ ಸುಮಾರು ಬಾರಿ ನಾವು ಫೇಸ್ ತೋರಿಸ್ದೇನೆ ಹೋಗಿ ಚುನಾವಣೆ ಗೆದ್ದಿರುವಂತ ಅನೇಕ ಆಗಿದೆ. ನೀವು ಅದೇ ರೀತಿ ಫೇಸ್ ಅನ್ನ ಇಟ್ಕೊಂಡು ಕಳೆದ ಬಾರಿ ಇಲ್ಲ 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 ಅದೇ ರೀತಿ ಮುಂದೆ ಐದು ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಫೇಸ್ ಅನ್ನ ಇಟ್ಕೊಂಡು ಹೋದಾಗ ನೀವು ಸೋತಿದ್ದೀರಾ, ಸೋತಿರೋದಿದೆ. ಹಾಗಾಗಿ ಈ ಬಾರಿ ಫೇಸೇ ಬೇಡ ಅಂತ ಹೇಳಿ ಹೋಗಿದ್ದ ಈ ಬಾರಿ ಅಲ್ಲ ಹಾಗ ಆತರ ಇಂಟರ್ನಲ್ ಇಂಟರ್ನಲ್ ವಿಷಯ ಇಂಟರ್ನಲ್ ವಿಷಯ ಆತರ ಯಾಕೆ ವಿಚಾರ ಮಾಡ್ತೀರಾ? ಒಂದು ಹೊಸ ಫೇಸ್ ತಗೊಂಡ್ಬರ್ಬೇಕು ಅನ್ನೋ ಪ್ರಯತ್ನದಲ್ಲೂ ಮಾಡ್ತಾ ಇರ್ಬೋದು. ಪದೇ ಪದೇ ನಿಮ್ಮನ್ನು ಲಾಕ್ ಮಾಡಿದ್ದೆ ಆರು ತಿಂಗಳಿಂದ ನಾವು ಕೇಳ್ತಾ ಇದ್ದದ್ದು ಯಾರು ಅವರು. ನಾಳೆ ಕರ್ನಾಟಕದ ಬಿಬಿಎಂಪಿ ಚುನಾವಣೆಯಲ್ಲೋ ವಿಧಾನಸಭೆ ಚುನಾವಣೆ ಎಲ್ಲ ತಗೊಳ್ತೀರಾ, ನೀವು ಯಾರನ್ನು ಫೇಸ್ ಅಂತ ಕೊಡ್ತೀರಾ? ರಾಜಕೀಯ ಪಕ್ಷಕ್ಕೆ ಯಾವ ಎಲೆಕ್ಷನ್ ಅಲ್ಲಿ ಹೇಗ್ ಮಾಡಬೇಕು ಇವರ ಸ್ಟ್ರಾಟಜಿ ಹೇಳಿ. ಅದನ್ನ ಅವರು ಸ್ಟ್ರಾಟಜಿ ಮಾಡಿದ್ದಾರೆ ಇಲ್ಲ ಅಂತಲ್ಲ, ಅವ್ರು ತಗೊಂಡಿರೋ ಪ್ರತಿಯೊಂದು ನಿರ್ಧಾರನೂ ಸ್ಟ್ರಾಟಜಿನೇ. ಅದು ಈ ಸರ್ತಿ ವರ್ಕೌಟ್ ಆಗಿಲ್ಲ, ವರ್ಕೌಟ್ ಆಗಿಲ್ಲ, ನಾನು ಒಪ್ಕೊಳ್ತಾ ಇದೀನಿ. ವರ್ಕೌಟ್ ಆಗಿಲ್ಲ ಇಲ್ಲ ಅಂದ್ರೆ ಅಮಿತ್ ಶಾ ಅವ್ರು ಸುಮ್ನೆ ಕೂತ್ಕೊಳ್ಳೋರ? ಸಂಖ್ಯೆಗಳೇ ಹೇಳ್ತಾ ಇದೆ. ಚಿಕ್ಕ ಪಾರ್ಟಿ ಅಲ್ಲ, ನ್ಯಾಷನಲ್ ಪಾರ್ಟಿ, ಜಗತ್ತಿನಲ್ಲಿ ಅತ್ಯಂತ ಮೆಂಬರ್ಶಿಪ್ ಇರೋ ಪಾರ್ಟಿ, ಜಗತ್ತಿನಲ್ಲಿ ಅತ್ಯಂತ ಪಾರ್ಟಿ ಅಂದ್ರೆ ಬಿಜೆಪಿ. ಸ್ಟ್ರಾಟಜಿ ಉಂಟು ಅವ್ರಿಗೆ. ಎರಡು ಇಲೆಕ್ಷನ್ ಅಲ್ಲಿ ಅವರು ಅಟ್ಟರ್ ಫೇಲಿಯರ್ ಆದ್ರು. ಹರ್ಷವರ್ಧನ್ ಮಾಡಿದ್ರು ಮೊದಲಿನ 2014 ಕಿರಣ್ ಬೇರೆ ಮಾಡಿ, ಸೊ ಈ ಸಲ ಇದಿಲ್ಲದೆ ಮಾಡುವಂತ. ಮತ್ತೇನು ಗೊತ್ತಾ, ಒಬ್ಬ ಲೀಡರ್ ಪ್ರೊಜೆಕ್ಟ್ ಮಾಡಲಿ ಕೆಪೇಬಲ್ ಲೀಡರ್ ಇರಬೇಕು. ಈಗ ಕರ್ನಾಟಕದಲ್ಲಿ ಸ್ಟೇಟ್ ಮಾಡ್ತಾರೆ ಯಡಿಯೂರಪ್ಪ ಅಂತ, ಯಡಿಯೂರಪ್ಪನಿಗೆ ಆಲ್ಟರ್ನೇಟಿವ್ ಇಲ್ಲ ಅಂತ. ಬೇರೆ ಯಾವ ಸ್ಟೇಟಲ್ಲಿ ಎಕ್ಸಿಸ್ಟಿಂಗ್ ಸಿ ಎಂ ಅನ್ನು ಪ್ರೊಜೆಕ್ಟ್ ಮಾಡ್ತಾರೆ ಸಿವಾಯಿ? ಎಲ್ಲಿ ಪವರಲ್ಲಿ ಇಲ್ವಾ ಅಲ್ಲಿ ಅವ್ರು ಮಾಡೋದು. ಎಕ್ಸೆಪ್ಟ್ ಬಹುಶಃ ನನ್ನ ಅಂದಾಜಿ, ಇಡೀ ಇಂಡಿಯಾದಲ್ಲಿ ಮೋದಿ ಒಂದು ನಂಬರ್ ಒನ್ ಓಟ್ ಕ್ಯಾಚರ್ ಇದೆ ಬಿಜೆಪಿ, ಸೆಕೆಂಡ್ ಓಟ್ ಕ್ಯಾಚರ್ ಇರೋದು ಯಡಿಯೂರಪ್ಪ ಇವರಿಗೆ. ಮತ್ತೆ ಯಾವ ಸ್ಟೇಟ್ಲೂ ಇಲ್ಲ ಒಬ್ಬ ಯಡಿಯೂರಪ್ಪ ಸೆಕೆಂಡ್ ಓಟ್ ಕ್ಯಾಚರ್ ಇನ್ ಬಿಜೆಪಿ. ಎಲ್ಲಿ ಬೇಕಾದ್ರೆ ನೋಡಿ ಯಾವ ಸ್ಟೇಟಲ್ಲೂ ಯಡಿಯೂರಪ್ಪ ಪಾಪ್ಯುಲರ್ ಸ್ಟೇಟ್ ಲೀಡರ್ ಇಲ್ಲ. ಇವತ್ತು ಇಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ, ಇವತ್ತು ಏನಾದರೂ ಇಲ್ಲಿ ಬಿಜೆಪಿ ಇರಬೇಕಾದ್ರೆ ದಿಸ್ ಈಸ್ ಬಿಕಾಸ್ ಆಫ್ ಯಡಿಯೂರಪ್ಪ. ಯಾಕಂದ್ರೆ ಎಂಟೈರ್ ಸೌತ್ ಕರ್ನಾಟಕದಲ್ಲಿ, ಸೌತ್ ಇಂಡಿಯಾದಲ್ಲಿ, ನಿಮ್ಮ ಆಂಧ್ರ ತಗೊಳ್ಳಿ, ತೆಲಂಗಾಣ ತಗೊಳ್ಳಿ, ಕೇರಳ ತಗೊಳ್ಳಿ, ತಮಿಳ್ನಾಡು ತಗೊಳ್ಳಿ, ಕರ್ನಾಟಕ, ಐದು ಸ್ಟೇಟ್ ಉಂಟೀಗ ಸೌತಲ್ಲಿ. ಒಂದೇ ಒಂದು ಕಡೆಯಲ್ಲಿ ಯಾವ ಕಡೆಯಲ್ಲಿ ಅಡ್ರೆಸ್ ಇಲ್ಲ, ಒಂದು ಸಿಟಿ ಎಮ್ ಎಲ್ ಎಲ್ ತಗೊಳ್ಳೋ ಸ್ಟೇಟ್ ಉಂಟಿರೋದು. ತಮಿಳಲ್ಲಿ ಒಂದು ಸಿಟಿ ಇಲ್ಲ ಮೋಸ್ಟ್ಲಿ, ಕೇರಳದಲ್ಲಿ ಒಂದು ಸಿಟಿ ಬಂದಿರಬೇಕು, ಆಂಧ್ರದಲ್ಲಿ ಒಂದು ಸಿಟಿ ಇಲ್ಲ, ತೆಲಂಗಾಣದಲ್ಲಿ ಒಂದೇ ಒಂದು ಸಿಟಿ ಇರಬೇಕು. ಇಂಥ ರಾಜ್ಯಗಳ ಸುತ್ತಮುತ್ತ ರಾಜ್ಯದ ನಮ್ಮ ರಾಜ್ಯ, ಇಲ್ಲಿ ಒಂದು ಸ್ಟೇಟ್ ಅಷ್ಟು ಮೆಜಾರಿಟಿ ಅಲ್ಲಿ ಉಂಟು. ಈಗ ನಂಬರ್ ಎಕ್ಸಾಕ್ಟ್ ಮೆಜಾರಿಟಿ ಬಿಕಾಸ್ ಆಫ್ ಸ್ಟೇಟ್ ಲೀಡರ್ಸ್. ನೀವೆಲ್ಲ ಸ್ಟೇಟ್ ಲೀಡರ್ಸ್ ಯಾವುದೇ ಸ್ಟೇಟ್ ಅಲ್ಲಿ ಬೈ ಲಕ್ಷ ಪ್ರೂವ್ ಆಯ್ತು ಎಲ್ಲ ಕಡೆ. ಸ್ಟೇಟ್ ಲೀಡರ್ ಇದ್ರೆ ಮಾತ್ರ ಅದೊಂದು ಪ್ಲಸ್ ಪಾಯಿಂಟ್ ಪಡೆದ ಅಸೆಂಬ್ಲಿ ಕಾಂಗ್ರೆಸ್ಗೂ ಅದೇ ಮೈನಸ್ ಅಲ್ಲ ಎಲ್ರು ಕಾಂಗ್ರೆಸ್ಗೂ ಅಷ್ಟೇ. ಬಸವರಾಜರು, ಬಸವರಾಜರು, ನೀವು ಗೆದ್ದಾಗಿದೆ ಎಲ್ಲ ಆಗಿದೆ, ಏನು ಇವ್ರಿಗೆ ಮೈನಸ್ ಆಗಿರಬಹುದು ಬಿಜೆಪಿಗೆ? ಇಲ್ಲ ಇವಾಗ ಇನ್ನು ನಾನು ಅದನ್ನೇ ನೋಡ್ತಾ ಇದ್ದೆ, ನಂಬರ್ಸು 13 ಸೀಟ್ ಅಂತ ತೋರಿಸ್ತಾ ಇದ್ದೀರಾ, ಬಟ್ ಅಲ್ಲಿ 2 ಸೀಟು, ಒಂದು ಗೋಂಡಾ ಸೀಟು, ಒಂದು ಮುಸ್ತಫಾಬಾದ್ ಸೀಟಲ್ಲಿ ಕನ್ವಿನ್ಸಿಂಗ್ ಮೆಜಾರಿಟಿ ಇದೆ ಬಿಜೆಪಿಗೆ ಬಿಟ್ಟರೆ, ಮಿಕ್ಕಿದ್ದೆಲ್ಲನೂ 1000 ಕೆಳಗಡೆ ಮಾರ್ಜಿನ್ ಇದೆ. ಸೊ ಅದೆಲ್ಲನೂ ಆಮ್ ಆದ್ಮಿ ಪಕ್ಷಕ್ಕೂ ಶಿಫ್ಟ್ ಆಗ್ಬೋದು ಅನ್ನೋಂಥ ಒಂದು ಸಿಚುವೇಶನ್ ಅವ್ರಿಗೆ ಮೈನಸ್ ಏನು ಅಂತ. ಆ್ಯಂಡ್ ನಾನು 6 ತಿಂಗಳಿಂದ ಆಮ್ ಆದ್ಮಿ ಪಕ್ಷ ದಿಲ್ಲಿ ಕ್ಯಾಂಪೇನಲ್ಲಿ ನಾನು ಭಾಗವಹಿಸಿದ್ದೀನಿ, ಮತ್ತು ಅಲ್ಲಿ ಸುಮಾರು 1 ತಿಂಗಳಿದ್ದೆ. ಆ್ಯಂಡ್ ಅಲ್ಲಿ ನಾವು ಜನರ ಜೊತೆ ಬೆರೆತ್ಕೊಂಡು ಮಾತಾಡಿದಾಗ ಜನರು ಇವತ್ತು ಇನ್ಕಂಬೆಂಟ್ ಸರ್ಕಾರನ ಡಿಫೆಂಡ್ ಮಾಡ್ತಾ ಇದ್ರು. ಅದು ತುಂಬ ರೇರು ನಿಮಗೆ ಪಾಲಿಟಿಕ್ಸಲ್ಲಿ ಸಿಗೋದು. ನಡಿ ಇರೋವಂಥ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ, ಅವರೇ ನನಗೆ ಬರಬೇಕು, ಇನ್ನೊಬ್ಬರು ಹೇಳ್ತಾ ಇರೋದು ಸುಳ್ಳು ಹೇಳ್ತಾ ಇದ್ದಾರೆ. ಇವರು ನಾವು 1000 ಶಾಲೆಗಳನ್ನು ನಾವು ಸುಧಾರಿಸಿದಾಗ 8 ಶಾಲೆಗಳನ್ನು ತಂದು ಇಲ್ಲಿ ಹಂಗಿದೆ ಹಿಂಗಿದೆ ಅಂತ ತೋರಿಸಿದ್ರೆ ಮೀಡಿಯಾನೇ ಅವ್ರು ಹೋಗ್ಬಿಟ್ಟು ಇಲ್ಲರಿ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಅದು ಮುಚ್ಚಾಕಿರೋ ಶಾಲೆನ ಇವ್ರು ತೋರಿಸ್ಬಿಟ್ಟು ವಿಡಿಯೋ ತೋರಿಸ್ತಾರೆ. ಈ ಥರದ ಒಂದು ಪರಿಸ್ಥಿತಿ ಸೃಷ್ಟಿಯಾಗೋದು ಸರಳ ಅಲ್ಲ, ಅದು ಸೃಷ್ಟಿ ಮಾಡೋಕ್ಕೂ ಸಾಧ್ಯ ಇಲ್ಲ. ಕೇಳಿದ್ದಲ್ಲ ನಾನು, ಕೇಳಿದ್ದು ಬಿಜೆಪಿಗೆ ಏನು ಮೈನಸ್ ಆಗಿದ್ದು ಅಂತ. ಅವ್ರು ತಗೊಂಡ್ರೆ ಅವ್ರು ಮಾಡದೇ ಇರೋ ಕೆಲಸ ಒಂದು ಏನು ಮಾಡಿಲ್ಲ ಅವರಲ್ಲಿ. ಸ್ಥಳೀಯವಾಗಿ ಒಂದು ಅಲ್ಲಿ ನೇತೃತ್ವ ಇಲ್ಲ, ಮತ್ತು ಕನ್ಫ್ಯೂಸ್ಡ್ ವಾತಾವರಣ ಇದೆ ಲೋಕಲ್ ಬಿಜೆಪಿ ಆಫ್ ಡೆಲ್ಲಿ. ಪ್ಲಸ್ ಈ ಲೋಕಸಭೆಯಲ್ಲಿ ಎಲ್ಲ ಇಂಪಾರ್ಟೆಂಟ್ ಕ್ಯಾಂಡಿಡೇಟ್ಸು, ಮನೋಜ್ ತಿವಾರಿ ಅವರು, ಆಚೆ ಅವರು, ಗೌತಮ್ ಗಂಭೀರ್ ಬಿಜೆಪಿಯಲ್ಲಿ ಇರಲೇ ಇಲ್ಲ, ಬಂದ್ಬಿಟ್ಟು ಅವ್ರನ್ನ ಹನ್ಸ್ರಾಜ್ ಹನ್ಸ್. ಸೊ ಈ ಥರ ಆದಂಥ ಒಂದು ಟಾಪ್ ಲೀಡರ್ಶಿಪ್ ಇಸ್ ಆಲ್ ಇಂಪಾರ್ಟೆಂಟ್. ಅವರು ಪ್ಲಸ್ ಗ್ರೌಂಡ್ ಲೆವೆಲಿಂದ ಯಾರು ಬೆಳ್ಕೊಂಡು ಬಂದಿದ್ರು ಅವ್ರಿಗೆ ಇವತ್ತಲ್ಲಿ ಸ್ಥಾನಮಾನ ಇಲ್ಲ. ಪ್ಲಸ್ ಅದನ್ನು ದಿಲ್ಲಿ ಜನರನ್ನೇ ಅವ್ರನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ರೋಹಿಣಿಯಲ್ಲಿ ಇವತ್ತು ವಿಜೇಂದ್ರ ಗುಪ್ತ ಅವ್ರಿಗೆ ಹಿನ್ನಡೆ ಇದೆ, ಎಂದೂ ಸೋಲ್ದೇ ಇರೋರು ಅವರು. ಸೊ
ಆ ರೀತಿಯಾದಂತಹ ಪರಿಸ್ಥಿತಿ ಬಿಜೆಪಿಯವರು ಸ್ವತಃ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಕಮ್ಯುನಲ್ ಆಂಗಲ್ ತಗೊಂಡು ಬಂದ ಅಂದ್ರೆ ಸ್ಥಳೀಯವಾಗಿರುವಂತಹ ನಾಯಕರಿಗೆ ಬೆಲೆ ಕೊಡದೆ ಹೊರಗಿನವ್ರಿಗೆ ಬಂದ್ಬಿಟ್ಟು ಒಳಗಡೆ ಬೆಲೆ ಕೊಡ್ತಾ ಇರೋದು ಪ್ಲಸ್ ಅವ್ರೇನ್ ಕಮ್ಯುನಲ್ ರಾಜ್ಯದಲ್ಲಿರುವಂತಹ ಬಿಜೆಪಿ ಅವರು ಗಮನಿಸ್ಕೊಳ್ಬೇಕು ಇದನ್ನ ಅವರು ಹೇಳಿದ ಪಾಯಿಂಟ್ ಅನ್ನ. ಓಕೆ, ಒಂದು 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 ಮತ್ತೊಂದು ಸುದ್ದಿ ಬರ್ತಾ ಇದೆ. ಟ್ಯಾಲಿಯನ್ನ ಏರಿಸಿಕೊಳ್ತಾ ಇದೆ ಆಮ್ ಆದ್ಮಿ. 58 ಕ್ಷೇತ್ರಗಳಲ್ಲಿ ಆಪ್ಗೆ ಮುನ್ನಡೆ, ಬಿಜೆಪಿ 12 ಮಾತ್ರ ಮುನ್ನಡೆಯಲ್ಲಿದೆ. ಆಮ್ ಆದ್ಮಿ ಅವರಿಗೆ ನಂಬರ್ಸ್ ಕ್ಷಣ ಕ್ಷಣಕ್ಕೂ ರೈಸ್ ಆಗ್ತಾನೆ ಇದೆ. 1-1-1-1 ಅಂತ 45-25 ಇತ್ತು, ನಾವು ಚರ್ಚೆ ಮಾಡ್ತಾ ಇದ್ದ ಒಂದು ಸಂದರ್ಭದಲ್ಲಿ 45-25 ಇದ್ದದ್ದು ಈಗ 58-12 ಡಿಫರೆನ್ಸ್ ಬರ್ತಾ ಇದೆ ಅಂತಂದ್ರೆ, ಶಂಕರ್ ಶೆಟ್ಟರು ಒಂದು ಪ್ರೊಜೆಕ್ಷನ್ ಕೊಟ್ಟಿದ್ರು ಆಗ್ಲೇನೆ, ಅದು 60-10 ನಿಲ್ಬಹುದು ಅಂತಂದ್ಬಿಟ್ಟು. ಸೊ ಹಾಗೆ ಕಾಣಿಸ್ತಾ ಇದೆ 60-10 ಅಂತಕ್ಕಂಥದ್ದು, 58-12. ಜೊತೆಗೆ ಬಿಜೆಪಿ ಅವರಿಗೆ ತುಂಬಾ ಗೇನ್ ಆಗ್ತಾ ಇಲ್ಲ, ಅಂತಿಮ ಹಂತಕ್ಕೆ ಬರ್ತಾ ಇದೆ ಈಗ ಮತ ಎಣಿಕೆ ಪ್ರಕ್ರಿಯೆಗಳು, ತುಂಬಾ ಏನ್ ಗೇನ್ ಆಗ್ತಾ ಇಲ್ಲ, ಅದ್ರ ಬದಲು ಲೂಸ್ ಆಗ್ತಾ ಇದೆ. ನಾವು ಆಗ್ಲೇ ಹೇಳಿದ್ವಿ 1,000ಕ್ಕಿಂತಲೂ ಕಡಿಮೆ ಮಾರ್ಜಿನ್ ಅಲ್ಲಿ ಇದಾವೆ ಕೆಲವು ಕ್ಷೇತ್ರಗಳು ಅಂತ. ಅಲ್ಲೆಲ್ಲ ಆಮ್ ಆದ್ಮಿ ಕೈ ಹಿಡಿತಾ ಇವೆ. ಆ 1,000 ಓಟ್ಗಳು, 500 ಓಟ್ಗಳು ಡಿಫರೆನ್ಸ್ ಏನ್ ಬರ್ತಾ ಇದೆ, ಅಲ್ಲೆಲ್ಲ ಆಮ್ ಆದ್ಮಿ ಕೈ ಹಿಡಿತಾ ಇದೆ ಅಂತಕ್ಕಂಥದ್ದು. ಸೊ ಟ್ಯಾಲಿಯನ್ನ ಏರಿಸ್ಕೊಳ್ತಾ ಇದೆ ಆಮ್ ಆದ್ಮಿ ಪಾರ್ಟಿ.